ಶಿವಮೊಗ್ಗ ಟು ಬೆಂಗಳೂರು ನಡುವೆ ಎರಡು ತಿಂಗಳ ನಂತರ ರೈಲು ಸಂಚಾರ ಆರಂಭಗೊಳ್ಳುತ್ತಿದೆ. ಬೆಂಗಳೂರು ಟು ಶಿವಮೊಗ್ಗ ನಡುವೆ ಜನಶತಾಬ್ದಿ ರೈಲು ಮಾತ್ರ ಸಂಚಾರ ಆರಂಭಿಸಿದೆ. ಇನ್ನು ಕರೋನಾ ನಂತರ ಮೊದಲ ರೈಲು ಪ್ರಯಾಣ ಇದಾಗಿದೆ. ರೈಲ್ವೆ ಇಲಾಖೆ ಹಲವಾರು ಮಾರ್ಪಾಡುಗಳನ್ನು ಸಹ ಮಾಡಿಕೊಂಡಿದೆ. ಆನ್ಲೈನ್ ಬುಕ್ಕಿಂಗ್ ಮಾಡಿಕೊಂಡ್ರೆ ಮಾತ್ರ ಪ್ರಯಾಣಿಕರಿಗೆ ಪ್ರಯಾಣಿಸೋದಕ್ಕೆ ಅವಕಾಶ ಕೊಡಲಾಗಿದೆ. ಪ್ರಯಾಣಿಕರು ನಿಗದಿತ ಸಮಯಕ್ಕಿಂತ ಒಂದೂವರೆ ಗಂಟೆ ಮುಂಚಿತವಾಗಿ ನಿಲ್ದಾಣಕ್ಕೆ ಬರಬೇಕಿದೆ. ಬರುವ ಪ್ರತಿ ಪ್ರಯಾಣಿಕರು ದೈಹಿಕ ಅಂತರವನ್ನ ಕಾಪಾಡಿಕೊಳ್ಳೋದಕ್ಕೆ ಹಾಕಿರ್ತಕ್ಕಂತ ಬಾಕ್ಸ್ಗಳ ಮೂಲಕವೇ ಪ್ರವೇಶಿಸಬೇಕಿದೆ. ಪ್ರತಿ ಪ್ರಯಾಣಿಕರನ್ನ ಥರ್ಮಲ್ ಸ್ಕ್ಯಾನ್ ಮಾಡಿ ಒಳ ಬಿಡಲಾಗ್ತದೆ. ದೈಹಿಕ ಅಂತರವನ್ನ ಕಾಪಾಡಬೇಕಾದ ಹಿನ್ನೆಲೆಯಲ್ಲಿ ಪ್ರತಿ ಬೋಗಿಯಲ್ಲಿ 54 ಜನರಿಗೆ ಮಾತ್ರ ಅವಕಾಶವನ್ನ ನೀಡಲಾಗ್ತಿದೆ. ಇನ್ನು ಶತಾಬ್ದಿ ರೈಲು ಈ ಮುಂಚಿನಂತೆ ಇರತಕ್ಕಂತ ಎಲ್ಲಾ ಸ್ಟಾಪ್ಗಳಲ್ಲೂ ಸಹ ನಿಂತು ಹೊರಡಲಿದೆ.